ಇವ್ರು ನಿಮ್ಮ ಹಳೆ ಕಸ್ಟಮರಾ? ಹಾಂ ಮೇಡಮ್, ಇವ್ರು ಮೇಡಮ್ ಸುಮಾರು ಒಂದು 20 ವರ್ಷದಿಂದ ಕಸ್ಟಮರ್, ನಮ್ಗೆ ಹಳೆ ಕಸ್ಟಮರ್ ಇವರು. ಹೇಗಿದೆ ಮೇಡಮ್, ಹೇಗೆ ನಿಮಗೆ ಸ್ಟಿಚಿಂಗ್? ಹಲೋ, ಆನ್ ಟೈಮ್ ಕೊಡ್ತಾರೆ ಹೇಳಿ ಮೇಡಮ್. ಇದೆಲ್ಲ ಡಿಸೈನ್ಸು ಫಿಟ್ಟಿಂಗು ಅದೆಲ್ಲ? ಹಾಂ, ಅಂದರೆ ಇಲ್ಲಿ ಬಿಟ್ಟು ಬೇರೆ ಕಡೆ ಹೊಲಿಸಿದ್ರೆ ಇಷ್ಟ ಆಗಲ್ಲ ನಿಮಗೆ? ಹಾಂ ಹಾಂ, ಆಗಿದೆ ಮೇಡಮ್, ರೆಡಿ ಇದೆ. ಯಾವಾಗಲೂ ಲೇಡೀಸು ಒಳ್ಳೆ ಟೈಲರ್ ಯಾರು? ಹಾಂ ಮಾಡಿದ್ದೀವಿ ಬೇಡ ಮೇಡಮ್, ಎಲ್ಲ ರೆಡಿ ಮಾಡಿದ್ದೀವಿ. ಓಕೆ ಮೇಡಮ್, ಮಾಡಿದ್ದೆ ಮೇಡಮ್ ಎಲ್ಲ ಡಿಸೈನ್ಗೆ ಅಂತಾನೆ ಪ್ರಿಫರ್. ಹಾಂ ಬನ್ನಿ ಮೇಡಮ್. ಡಿಸೈನ್ ಎಲ್ಲ ಫಿಟ್ಟಿಂಗ್ ಚೆನ್ನಾಗಿರುತ್ತೆ ಅಂತ ಡಿಸೈನ್ ನಾವು ಹೇಳಿ ಮಾಡ್ಕೊಡ್ತಾರೆ, ಬಟ್ ಫಿಟ್ಟಿಂಗ್ ನೀಟಾಗಿರ್ಬೇಕಲ್ಲ. ಹಾಂ ಪಕ್ಕದಲ್ಲಿದೆ, ಬನ್ನಿ ಮೇಡಮ್. ತುಂಬ ಬೊಟ್ಟಿಕ್ ಇದೆ ಅಲ್ಲ, ನೀವು ಬೊಟ್ಟಿಕ್ ಬಿಟ್ಟು ಇವ್ರಿಗೆ ಯಾಕೆ ಪ್ರಿಫರೆನ್ಸ್ ಕೊಡ್ತೀರಾ? ಚೆನ್ನಾಗಿ ಮಾಡ್ತಾ ನಮ್ಗೆ ಇಷ್ಟ ಆಯಿತು ಅದಕ್ಕೆ ಬರ್ತೀವಿ. ಬೊಟ್ಟಿಕ್ಗೆ ಹೋಲಿಸಿದ್ರೆ ಪರವಾಗಿಲ್ವಾ? ಇದು ರೇಟ್ ಆಗಲಿ ಮತ್ತೆ ಬನ್ನಿ ಮೇಡಮ್, ನಾಳೆ ನೋಡ್ತೀನಿ. ಸರಿ, ಕಸ್ಟಮರ್ಗೆ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ ಅವ್ರಿಗೆ. ಅಲ್ಲ ಈ ಸ್ಟಿಚ್ ಕೊಡ್ತಾರಾ? ಲಾಂಗ್ ಫ್ರಾಕ್ ಎಲ್ಲ ಹೊಲಿತೀವಿ ಮೇಡಮ್. ಇದು ಆಗಲ್ಲ ಮೇಡಮ್, ಇದು ರೀಸ್ಟಿಚ್ ಬೀಳಲ್ಲ ನಮ್ಮ ಮಿಷನಲ್ಲಿ. ಇದು ಬೀಳಲ್ಲ, ಈ ಬ್ರ್ಯಾಂಡ್ ಇವು ಬೀಳಲ್ಲ. ಇದು ಎಕ್ಸ್ಪೆಂಡ್ ಅಲ್ಲ, ಕಾಟನ್ ಆದ್ರೆ ಬೀಳುತ್ತೆ. ಈ ಮಿಷ ಜೆಂಟ್ಸ್ ಇದನ್ನೇನು ರೀಸ್ಟಿಚ್ ಏನು ಬೇಡ, ಇದಕ್ಕೆ ಅವರೇ ಸ್ಟಿಚ್ ಇರುತ್ತೆ, ನಮ್ಮದ್ರಲ್ಲೂ ಬೀಳೋದು ಇಲ್ಲ. ಮತ್ತು ಜೆಂಟ್ಸ್ ಮಿಷನ್ ಅಲ್ಲಿ ಬೀಳುತ್ತೆ, ಬಟ್ ಅದು ತೂತ್ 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 ಥರ ಆಗುತ್ತೆ. ಅವ್ರ ಸೈಜ್ಗೆ ಅಷ್ಟು ಬೇಕು ಬಿಡಿ, ಇನ್ನೂ ತುಂಬ ಮಾಡಿದ್ರೆ ಮತ್ತೆ ಟೈಟ್ ಆಗ್ಬಿಡುತ್ತೆ. ಇನ್ನು ಅಷ್ಟು ಬಿಟ್ಟರೆ ಮಾರ್ಜಿನ್ ಇಲ್ಲ ಅದರಲ್ಲಿ, ಅವ್ರು ಅಷ್ಟೇ ಬಿಟ್ಟಿದ್ದಾರೆ. ಒಂದು ಕೆಲಸ ಮಾಡಿ, ಸ್ವಲ್ಪ ಕೇಳ್ಕ ಮೇಲೆ ಕೇಳ್ಕೋಬೇಕಷ್ಟೇ, ಅದು ಅಷ್ಟು ಬಿಟ್ಟರೆ ಮಾರ್ಜಿನ ಇಲ್ಲ ಅದರಲ್ಲಿ. ಮೇಲೆ ಇಲ್ಲಿ ತನಕ ಎಲ್ಬೋ ಸ್ಲೀವ್ ಥರ ಹೇಳ್ಕೋಬೇಕಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಅದನ್ನ ಮಾಡೋಕ್ಕಾಗಲ್ಲ. ಕಟ್ ಮಾಡಿದ್ರೆ ಸೈಡ್ ಕಟ್ ಮಾಡಬೇಕು, ಇಲ್ಲಿ ಸೆಂಟ್ರಲ್ಲಿ ಕಟ್ಟಿಂಗ್ ಮಾಡಬೇಕು. ಆ ಡಿಸೈನ್ ಎಲ್ಲ ಕಟ್ ಆಗುತ್ತೆ, ಪೈಪಿಂಗ್ ಎಲ್ಲ ಇದು ಹೋಗುತ್ತೆ, ಪ್ಲಸ್ ಈ ಪೈಪಿಂಗು ಹೋಗುತ್ತೆ. ಅಲ್ಲಲ್ಲ, ಹಂಗ್ ಮಾಡಕ್ಕಾಗಲ್ಲ, ಇಲ್ಲ ಅದು ಹಾಕಕ್ಕೂ ಸಾಕಾಗಲ್ಲ, ಚಿಕ್ಕದಿದೆ ಅಲ್ಲಿ ದಪ್ಪ ಬರುತ್ತೆ, ಹಂಗ್ ಮಾಡಕ್ಕಾಗಲ್ಲ. ಒಂದ್ ಕೆಲಸ ಮಾಡಿ, ಅದು ಕಟ್ ಆದ್ರೂ ಪರವಾಗಿಲ್ಲ ಅಂದ್ರೆ ಸೈಡ್ ಓಪನ್ ಮಾಡಿಸ್ಕೊಳ್ಳಿ, ಸಾಕಾಗಲ್ಲ. ಸಾರಿ, ಬ್ಲೌಸ್ ಡ್ರೆಸ್ ಬಾಡಿ ಮೆಜರ್ಮೆಂಟ್ ತಗೋಬೇಕಾ? ನಾಳೆ ಬರ್ತೀನಿ. ಒಂದ್ ನಿಮಿಷ, ಇವೆರಡು ಮೂರು ಮೆಜರ್ಮೆಂಟ್ ತಗೊಳ್ಳೋದು ಡ್ರೆಸ್ಗಳು. ಇದೆರಡು ಲೆಂತ್ ಕಮ್ಮಿ ಮಾಡ್ಬೇಕಾ? ಅಂದ್ರೆ ಇದು ಬಿಚ್ಚೋಗಿರೋ ಸ್ಟಿಚ್ ಹಾಕ್ಬೇಕಾ ಫುಲ್ಲು? ಲೆಂತ್ ಏನು ಕಮ್ಮಿ ಮಾಡ್ಬೇಕಾ? ರೀ ಸ್ಟಿಚ್ ಮಾಡ್ಬೇಕಾ? ಲೆಂತ್ ಎಷ್ಟು ಕಮ್ಮಿ ಮಾಡ್ಬೇಕು? ರೆಡಿ ಮೆಜರ್ಮೆಂಟ್ ತಗೋಬೇಕು. ಈ ಮೂರಕ್ಕು ಫಿಟ್ಟಿ ಇದು ಮಾಡ್ಬೇಕಾ? ಹೊಲಿಬೇಕಲ್ವ? ಹಾಂ, ಮೂರಕ್ಕು ಟಾಪ್ ಲೈನಿಂಗ್ ಹಾಕ್ಬೇಕಲ್ಲ. ಸೀರೆಯಲ್ಲಿ ಇದರ ಸಲ್ವಾರ್ ಪ್ಯಾಂಟಾ ಪುಷಪ್ ಪ್ಯಾಂಟಾ? ಅಲ್ಲ ಅಲ್ಲ, ನೀವು ಸೀರೆ ಹಾಕೊಂಡಿದ್ದೀರಲ್ಲ, ಮೆಜರ್ಮೆಂಟ್ ಹೆಂಗೆ ತಗೊಳ್ಳಿ ಅಂತ ಡ್ರೆಸ್ ತಂದಿದ್ದೀರಾ? ನಾಳೆ ಬರ್ತೀರಾ? ಅದೇ ಕೊಡಿ, ಅದರಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀನಿ ಬ್ಯಾಗ್. ಈ ಬ್ಯಾಗ್ ಮತ್ತೆ ನಾಳೆ ಕೊಡ್ತೀನಿ ನಿಮ್ಗೆ. ಹಾಂ, 10 ಗಂಟೆಗೆ ಮಾಮೂಲಿ ಬರ್ತೀನಲ್ಲ, ನೀವು ಹೋಗೋವಾಗ ಬನ್ನಿ, 10 ಗಂಟೆಯಲ್ಲಿ ಇಲ್ಲಿರ್ತೀನಿ, ಅವಾಗ ಮೆಜರ್ಮೆಂಟ್ ತೊಗೊತೀನಿ. ಸಲ್ವಾರ್ ಆದರೆ ಈಗಲೇ ತೊಗೊತಿದ್ದೆ, ಮಾಮೂಲಿ ಪ್ಯಾಂಟ್ ತಾನೆ ನೀವು ಹೊಲಿಸೋದು? ಇದರಲ್ಲಿ ಆಗುತ್ತೆ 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 ಇಲ್ಲ ಆಗುತ್ತೆ, 3-4 ಸ್ಲೀವ್ ಆಗುತ್ತೆ, ಇದರಲ್ಲೂ ಆಗುತ್ತೆ, ಇದರಲ್ಲೂ ಆಗುತ್ತೆ. ಹಾಂ, ಸಲ್ವಾರ್ ಯಾವ್ದಾದ್ರು ಇದ್ರೆ ಹಾಕೋ ಬಂದ್ರೆ ಆಯ್ತು, ಇಲ್ಲ ಸಲ್ವಾರ್ ಪುಷಪ್ ಹೊಲ್ಸಲ್ಲ ತಾನೆ, ನೀವು ನಾರ್ಮಲ್ ಪ್ಯಾಂಟ್ ತಾನೆ ಹೊಲಿಸ್ತೀರಾ? ಮತ್ತೆ ಸೀರೆ ಎಲ್ಲ ಮೆಜರ್ಮೆಂಟ್ ತಗೊಂತೀನಿ. ಇದಕ್ಕೆ ಲೆಂತ್ ಮಾತ್ರ ಕೊಟ್ಬಿಡಿ, ಇದು ಮಾಡಿಸ್ಬಿಡ್ತೀನಿ. ಇದಷ್ಟೇ ಲೆಂತ್ ಅಷ್ಟೇ ಕಮ್ಮಿ ಮಾಡೋದಲ್ಲ ನೋಡಿ, ಎಷ್ಟು ಬೇಕು ಅಂತ. ಬರುತ್ತೆ ಮೆಜರ್ಮೆಂಟ್ ದಿಸ್ ಮೆಜರ್ಮೆಂಟ್.
ಲೆಂತ್ ಎಷ್ಟು ಬೇಕು ಮೇಡಮ್? ಒಂದು ನಿಮಿಷ ಇಲ್ಲಿ ಇಡ್ಕೊಳ್ಳಿ ಹೇಳ್ತೀನಿ. ಇಲ್ಲ ಲೆಂತೆ ಮಾಡ್ತೀನಿ. ನಿಮ್ಗೆ ರೆಡಿ 54 2 ಮಾಡಲಾ? 53 ಮಾಡಲಾ? ಶಿಂಕೇನಾಗಲ್ಲ. 52 ರೆಡಿ ಸಾಕಾ? 52 ಇಲ್ಲಿ ಗಂಟ 52 ರೆಡಿ ಮಾಡಲಾ? ಪಾಕೆಟ್ ಹಂಗೆ ಇರಲಿ, ಇಲ್ಲಿಂದ ಫಿಟ್ಟಿಂಗ್ ಮಾಡಿಬಿಟ್ಟು ಅದು ಹಂಗೆ ಬಿಡ್ತೀನಿ. ಇದು ಫುಲ್ ಕ್ಲೋಸ್ ಮಾಡಿ, ಹಂಗೆ ತಲೆ ಹೋಗುತ್ತಾ ಹಾಕೊಳ್ಳೋಕ್ಕೆ? ತಲೆ ಹೋಗುತ್ತಾ? ಎರಡು ನೈಟಿ, ಎರಡೇ ನೈಟ್. ಈ ನೈಟಿ ಮಾತ್ರ ಎರಡು, ಎರಡೇ ನೈಟಿ ಅಲ್ಲ, ಮೂರು ಸೆಟ್ಟು ಇದೆ. ಓಕೆ, 52 ರೆಡಿ ಅಲ್ವಾ? ನಾಳೆ ತಗೊಳ್ಳಿ, ಇದು ಕೊಡ್ತೀನಿ. ನಾಳೆ ಬೆಳಿಗ್ಗೆ ಇದು ಬರ್ತೀರಲ್ಲ, ಅವಾಗ ಇದು ಕೊಡ್ತೀನಿ. ಬೆಳಿಗ್ಗೆ 10:00 ಬರ್ತೀನಲ್ಲ, ನೀವು ಹೋಗೋ ಮುಂಚೆ ಬಂದಿರ್ತೀನಿ. ಬೇಗ ಮೆಜರ್ಮೆಂಟ್ ಕೊಟ್ಬಿಟ್ಟು ನೀವು ಕಲೆಕ್ಟ್ ಮಾಡ್ತೀನಿ. ಹೇಳಿ ಮೇಡಮ್, ಏನು ಆಲ್ಟ್ರೇಷನ್ ಮಾಡಿಸಿದ್ರಿ? ಎಲ್ಲ ರೀಸ್ಟಿಚ್ಚಾ? ಎಷ್ಟು ಟಾಪ್? 4. ನಾಳೆ ಮಾಡ್ತೀವಿ ಅಂದರೆ ನಾಳೆನೇ ಮಾಡಿ. ಒಂದಕ್ಕೆ 40 rupees ಆಗುತ್ತೆ ರೀಸ್ಟಿಚ್ಚು. ಅಲ್ಲ, ರೀಸ್ಟಿಚ್ಚು ಫಿಟ್ಟಿಂಗ್ ಏನಿಲ್ವಾ? ಬರೀ ರೀಸ್ಟಿಚ್. ಹಾಂ, 30 rupees ಫಿಟ್ಟಿಂಗ್ ಮಾಡಿದಾರೇನೋ ಅಂದ್ಕೊಂಡು. ರೀಸ್ಟಿಚ್ ಆದರೆ ಅಷ್ಟು 30 rupees. ರೀಸ್ಟಿಚ್ ಮಾಡಿ ಮಾಡಿದ್ರೆ 70 rupees. ಹಾಂ, ತಗೊಳ್ಳಿ ತಗೊಳ್ಳಿ, ನಿಮ್ಮದು ಮಾತ್ರ ಇರುತ್ತಲ್ಲ, ಅದು ತಗೊಂಡಿದ್ದೀರಲ್ಲ. ಓಕೆ, ಹಾಂ, ಬ್ಲೌಸ್ ತಗೊಳ್ಳಿ. ಆಗಿದೆ ಬ್ಲೌಸು, ಐರನ್ ಮಾಡಬೇಕಷ್ಟೆ. ನಿಮ್ಮಲ್ಲಿ ಡಿಸೈನ್ ಬ್ಲೌಸ್ಗೆ ಜಾಸ್ತಿ ಡಿಮ್ಯಾಂಡಾ? ಹೌದು ಮೇಡಮ್, ಹಬ್ಬ ಸೀಸನ್, ಮದುವೆ ಸೀಸನಲ್ಲಿ ವರ್ಕ್ ಬ್ಲೌಸ್ಗೆ ಇದು. ಮೇಡಮ್, ಇವಾಗ ಡಿಸೈನ್ ಬ್ಲೌಸ್ಗೆ ನಿಮಗೆ ಜಾಸ್ತಿ ಡಿಮ್ಯಾಂಡ್ ಇರೋದಾ? ಹೌದು ಮೇಡಮ್, ಡಿಸೈನು ಮದುವೆ ಸೀಸನ್ನು ಹಬ್ಬದ ಸೀಸನ್ ಅಂದರೆ ಡಿಸೈನೇ ಜಾಸ್ತಿ ಮಾಡೋದು ನಾವು. ನಾರ್ಮಲ್ ಹೊಲ್ಸಲ್ಲ. ಈ ಡಿಸೈನ್ ಟ್ರೆಂಡ್ ಶುರುವಾಗಿದ್ದು ಯಾವಾಗಿಂದ ಮ್ಯಾಮ್? ಆಯಿತು ಮೇಡಮ್, ಒಂದು 7-8 ವರ್ಷ ಆಯ್ತು ಮೇಡಮ್. ಅಂದರೆ ಇದೇನು ಕಡಿಮೆ ಆಗಿಲ್ಲ? ಜಾಸ್ತಿ ಆಗ್ತಾ ಇರೋದು, ಮದುವೆ ಸೀಸನ್ ಎಲ್ಲ ಜಾಸ್ತಿ ಆಗ್ತಾನೆ ಇರುತ್ತೆ. ಓಕೆ, ಈ ಡಿಸೈನಲ್ಲಿ ಜನರಿಗೆ ಯಾವ್ಯಾವ ರೀತಿದ್ದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಮುಖ್ಯವಾಗಿ? ಅವ್ರೇನು ಗೊತ್ತು ಮೇಡಮ್, ಮದುವೆ ಸೀಸನ್ಗಾದರೆ ಹ್ಯಾಂಡ್ ವರ್ಕ್ ಜಾಸ್ತಿ ರಿಚ್ಚಾಗಿ ಕಾಣಬೇಕು ಅಂತ ಹ್ಯಾಂಡ್ ವರ್ಕ್ ಮಾಡಿಸ್ತಾರೆ. ಹ್ಯಾಂಡ್ ವರ್ಕ್ ತೋರಿಸಿ. ಅಲ್ಲಿದೆ ಅಲ್ಲ, ಎತ್ಕೊಡಿ ಸರ್. ಇದು ಮದುವೆಗೆ ಮಾಡಿಸಿರೋ? ಇದು ಮದುವೆ ಬ್ಲೌಸ್ ಮೇಡಮ್. ಇದು ಹ್ಯಾಂಡ್ ವರ್ಕ್ ಅಂದರೆ ಈ ಥರ ಇರುತ್ತೆ. ಇನ್ನೂ ರಿಚ್ಚಾಗೂ ಮಾಡಿಸ್ತಾರೆ. ಕೈಯಲ್ಲೇ ಮಾಡೋದಲ್ಲ? ಇದೆಲ್ಲ ಕೈಯಲ್ಲೇ ಮಾಡೋದು ಮೇಡಮ್. ಈಗ ಇಲ್ಲಿ ಮಳೆ ಬರ್ತಿರೋದ್ರಿಂದ ಇಲ್ಲೇ ಕೂರಿಸ್ಕೊಂಡು ಮಾಡಿಸ್ತಿದೆ. ಈಗ ಇಲ್ಲಿ ಮಳೆ ಬರ್ತಿದೆ ಅಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಇದಕ್ಕೆ ಏನು ಚಾರ್ಜ್ ಮಾಡ್ತೀರಾ? ಇದಕ್ಕೆ 4500 ಸ್ಟಿಚಿಂಗ್ ಡಿಸೈನ್ ಎಲ್ಲ ರೆಡಿ ಕೊಡ್ತೀನಿ. ಏನೇ ಆಲ್ಟ್ರೇಷನ್ ಇದ್ರೂ ವಿತ್ ಫ್ರೀ? ಏನಾದರೂ ಆಲ್ಟ್ರೇಷನ್, ನಾವು ಹೊಲ್ದಿದ್ದು ಏನೇ ಪ್ರಾಬ್ಲಮ್ ಇದ್ರೆ ಅವ್ರು ಹಾಕಿ ತೋರಿಸಿದ್ರೆ ಯಾವ ಥರ ಆಲ್ಟ್ರೇಷನ್ ಇದ್ರೂ ಮಾಡಿಕೊಡ್ತೀವಿ. ಯಾವುದನ್ನು ವಾಪಸ್ ಏನು ಕಳಿಸ್ತೀವಿ. ಇದೇನು ನೆಕ್ ಅಂತಾರೆ ಇದಕ್ಕೆ? ಇದಕ್ಕೆ ರೌಂಡ್ ನೆಕ್ ಮೇಡಮ್. ಇದು ಕಟಿಂಗ್ ಅಂದರೆ ಪ್ರಿನ್ಸಸ್ ಕಟಿಂಗ್ ಅಂತ. ಇದು ಇದು ಫುಲ್ ಹ್ಯಾಂಡ್ ವರ್ಕ್. ಇದು ಫುಲ್ ಹ್ಯಾಂಡ್ ವರ್ಕ್. ಈ ಕಾಂಬಿನೇಷನ್ ಎಲ್ಲ ಅವ್ರು ಕೊಡ್ತಾರೆ? ಅವ್ರು ಸೀರೆ ತಂದಿರ್ತಾರೆ ಮೇಡಮ್, ಅದು ಕಾಂಟ್ರಾಸ್ಟ್ ನೋಡ್ಕೊಂಡು ಮಾಡ್ತೀನಿ. ಆ ಸೀರೆ ಬಾರ್ಡರ್ ಅಲ್ಲಿ ಗೋಲ್ಡ್ ಇದ್ರೆ ಗೋಲ್ಡ್ ಮಾಡ್ತೀವಿ, ಸಿಲ್ವರ್ ಇದ್ರೆ ಸಿಲ್ವರ್ ಮಾಡ್ತೀವಿ. ಅವ್ರೇನು ಒಬ್ಬೊಬ್ಬರು ಈಗ ಪಿಂಕ್ ಗ್ರೀನು ಆ್ಯಡ್ ಮಾಡಿ ಅಂದರೆ ಅದು ಎಲ್ಲ ಕಲರ್ ಆ್ಯಡ್ ಮಾಡಿಕೊಡ್ತೀವಿ. ಈಗ ಈ ಡಿಸೈನರ್ ಅಂದರೆ ಸ್ವಲ್ಪ ಸ್ಟಡಿ ಮಾಡಿರ್ತಾರೆ, ಅವ್ರಿಗೆ ಫ್ಯಾಷನ್ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ. ನೀವು ಯಾವ ರೀತಿ ಅಳವಡಿಸ್ಕೊತೀರಾ ಈ ಥರದ್ದೆಲ್ಲ? ನಾವೇ ನೋಡ್ತೀವಿ ಮೇಡಮ್. ಈ ಬ್ಲೌಸ್ಗೆ ಈಗ ಗ್ರೀನ್ ಬ್ಲೌಸ್ಗೆ ರೆಡ್ ಕಲರ್ ಸ್ವಲ್ಪ ಆ್ಯಡ್ ಮಾಡಿದ್ರೆ ವರ್ಕ್ ರಿಚ್ ಕಾಣ್ತಾ ಇರುತ್ತೆ, ಎತ್ತಿ ಕಾಣುತ್ತೆ ಜನಗಳಿಗೆ ಅಂದ್ಬಿಟ್ಟು. ಇದನ್ನ ಕಲರ್ ಆ್ಯಡ್ ಮಾಡಿಸ್ಕೊಳ್ಳಿ ಮೇಡಮ್. ಈ ಗ್ರೀನ್ ಒಂದೇ ಇದ್ರೆ ಎತ್ತು ಕಾಣಲ್ಲ ಅಂದ್ಬಿಟ್ಟು ಗೋಲ್ಡ್ ಮತ್ತೆ ರೆಡ್ಡು ಆ ಥರ ಆ್ಯಡ್ ಮಾಡ್ತೀನಿ. ನಾವೇ ಹೇಳ್ತೀವಿ ಹಿಂಗೆ, ಇದಕ್ಕೆ ಹಿಂಗೆ. ಅವರು ಐಡಿಯಾ ಕೊಡೋದುಂಟ? ಯಾರು? ಅವರು ಕೆಲವು ಸಲ ಹೇಳ್ತಾರೆ ಮೇಡಮ್. ಅವರು ಲೈಕ್ ಆಗಿಲ್ಲ, ಇದು ಚೆನ್ನಾಗಿ ಕಾಣಲ್ಲ ಅನ್ನೋದಿದ್ರೆ ನಾವೇ ಎಕ್ಸ್ಪ್ಲೇನ್ ಮಾಡ್ತೀವಿ, ಈ ಥರ ಮಾಡಿಸ್ಕೊಳ್ಳಿ ಮೇಡಮ್, ಇದು ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಅವರು ನಾವೇನು ಹೇಳ್ತೀವೋ ಅದು ಕೆಲವರೆಲ್ಲ ಇದು ಮಾಡಿ. ಎಲ್ಲೆಲ್ಲಿಂದ ಬರ್ತಾರೆ ನಿಮಗೆ ಕಸ್ಟಮರ್ಸ್ ಅಂದರೆ? ಬರ್ತಾರೆ ಮೇಡಮ್, ಈ ಏರಿಯಾದಲ್ಲಿ ತುಂಬ ಬರ್ತಾರೆ ನಮಗೆ. ಚಂದ್ರ ಲೇಔಟ್ ಬಿಟ್ಟು ಪ್ರಶಾಂತ್ ನಗರ, ಶಿವಾಜಿ ಆ ಕಡೆಯಿಂದ ಬರ್ತಾರೆ. ಅಲ್ಲೆಲ್ಲ ಅಂತ ನಾವೇನು ಕೇಳಲ್ಲ ಯಾರನ್ನು. ಯಲಂಕದಿಂದ ಬರ್ತಾರೆ. ಕಸ್ಟಮರ್ ಇರ್ಬೋದು ನಿಮಗೆ? ಇರ್ತಾರೆ ಮೇಡಮ್ ಸುಮಾರು ಕಸ್ಟಮರ್. ಒಂದಿನಕ್ಕೂ ಇಷ್ಟು ಜನ ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಶನಿವಾರ ಆ ಥರ ಜಾಸ್ತಿ ಬರ್ತಿರ್ತಾರೆ. ಹಬ್ಬ ಸೀಸನ್ 1,000-2,000 ಕಸ್ಟಮರ್ ಆ ಥರ ಇದ್ದಾರೆ ಮೇಡಮ್. ಇರ್ತಾರೆ ಮೇಡಮ್. ಅಂದರೆ ರೆಗ್ಯುಲರ್ ಬರ್ತಾನೆ? ರೆಗ್ಯುಲರ್ ತಿಂಗಳ ಬರ್ತಾನೆ ಇರ್ತಾರೆ ಮೇಡಮ್. ತಿಂಗಳ ಸಂಬಳ ಬಂದ ತಕ್ಷಣ ನಮ್ಗೆ ಕಂಪಲ್ಸರಿ ಬಂದೇ ಬರ್ತಾರೆ. ನಿಮಗೂ ಸಂಬಳ ಕೊಡ್ತಾರೆ? ಅವರೆಲ್ಲ ಬಂದ್ರಲ್ಲ ಮೇಡಮ್, ನಾವು ಮೇಂಟೈನ್ ಮಾಡೋದು. ಇಲ್ಲಾಂದ್ರೆ ಮೇಂಟೈನ್ ಮಾಡಿ. ನೀವು ಇದಲ್ಲದೆ ಇದು ಪಲ್ಲು ಇದೆಲ್ಲ ಇದು ಮಾಡ್ತೀವಿ. ಪಲ್ಲೋಗು ಕುಚ್ಚು ಮಾಡ್ತೀವಿ ಮೇಡಮ್. ಕುಚ್ಚು ಮಾಡೋದಕ್ಕೂ ಯಾವ ಥರ ಚಾರ್ಜಸ್ ಮಾಡ್ತೀರಾ?
ಯಾವ ರೀತಿ ಕುಚ್ಚುಗಳಿರ್ತವೆ ತೋರಿಸಿ ಮೇಡಮ್? ಎಲ್ಲ ತರ ಕುಚ್ಚು ಹಾಕ್ತೀವಿ ಮೇಡಮ್, ಈ ತರ ಕುಚ್ಚು ಹಾಕಲ್ಲ ಅನ್ನಂಗಿಲ್ಲ, ಅವ್ರು ಹೆಂಗ್ ತೋರಿಸಿದ್ರೆ ಹಂಗೆ ಕುಚ್ಚು ಹಾಕ್ತಿವಿ. ಈ ತರ ಈ ಕುಚ್ಚು ಹಾಕಿದ್ರೆ ನಾನು 550-600 ತಗೊಂತೀನಿ. 550-600 ಆ ರೇಂಜ್ ತಗೊಂತೀವಿ. ಕ್ರೋಶಿಯಾದಲ್ಲ ಹಾಕಿದ್ರೆ 1000-1200 ಯಾವ್ದು ಹಾಕಿದ್ದೀರಾ ಇಲ್ಲಿ? ಇವಾಗ ಸದ್ಯಕ್ಕಿಲ್ಲ ಮೇಡಮ್, ಹಾಕ್ತೀವಿ. ತನ್ನ ಪ್ಯಾಟರ್ನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಅವ್ರಿಗೆ ತೋರಿಸಿ ಅಂದಾಗ ತೋರಿಸ್ತೀವಿ. ಯಾವುದು 1000-2 ಆ ಥರ ಇದ್ರೆ ಇದೆಲ್ಲ 850-900-1000 ಆ ರೇಂಜ್ ಗಂಟ ಅವ್ರಿನ್ನೂ ಬೇರೆ ಬೇರೆ ಥರ ಕೇಳ್ತಾರೆ ಮೇಡಮ್. ಅದರಲ್ಲೆಲ್ಲ ಅಂದರೆ ನೀವು ಒಂದು ಮಾಡೆಲ್ ಇಟ್ಕೊಂಡಿರ್ತೀರ? ಅವ್ರು ಮಾಡೆಲ್ ಇಟ್ಕೊಂಡಿರ್ತೀವಿ ಮೇಡಮ್. ಅವರು ಇವಾಗ ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ ಅವರೇ ಕೇಳ್ತಾರೆ ಆ ಥರ. ಇದಕ್ಕೆ 1100 ತೊಗೊತೀನಿ ಮೇಡಮ್. ಒಂದೊಂದಕ್ಕೊಂದೊಂದು ಇದು 850-750-650 ಆ ಥರ ರೇಂಜ್ ತೊಗೊತೀನಿ ಮೇಡಮ್. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, 1000 ರುಪೀಸ್ ಆಗುತ್ತೆ. ಇದೆಲ್ಲ 450-500 ತಗೋ. ಎಷ್ಟು ರೇಟಿಂದ ಶುರುವಾಗುತ್ತೆ ಕುಚ್ಚು ಹಾಕೋದು? ಈಗ ಇದು ಕಾಯನ್ ವರ್ಕ್ ಇದೆಯಲ್ಲ ಮೇಡಮ್, ಇದು ಸೀರೆಗೇನು ಈ ಥರ ಕಾಯನ್ ವರ್ಕ್ ಮಾಡ್ತಾರೆ, ಮಾಡಿಸಿರ್ತಾರೆ. ಅದಕ್ಕೆ ಬ್ಲೌಸ್ಗೂ ಸೂಟ್ ಹಾಕಿಸ್, ಪಲ್ಲೋಗು ಹಿಂಗೆ ಬಿಟ್ಟಾಗಿದ್ದು ಸೂಟ್ ಹಾಕ್ಬೇಕು ಅಂದ್ಬಿಟ್ಟು ಇದನ್ನು ಈ ಥರ ಕೇಳ್ತಾರೆ. ಅವಾಗ ಇದನ್ನು ಮಾಡ್ತೀವಿ ಮೇಡಮ್. 1000 ರುಪೀಸ್ ಕ್ರಿಯೇಟಿವ್ ಆಗೂ ಮಾಡ್ತೀರಾ? ಹೌದು ಮೇಡಮ್, ಮಾಡ್ತೀವಿ. ಯಾವ ಥರ ಕೇಳಿದ್ರು ಮಾಡ್ತೀವಿ. ಈ ಥರ ಮಾಡಲ್ಲ ಅನ್ನಂಗಿಲ್ಲ, ಈ ಥರ ಯಾವ ಥರ ಕೇಳ್ತಾರೋ ಆ ಥರನೆಲ್ಲ ಮಾಡಿಕೊಡ್ತೀವಿ. ಅವ್ರು ಕಳಿಸ್ತಾರೆ ಕೆಲವರೆಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ಅದೆಲ್ಲ ಮಾಡ್ತೀವಿ. ಇದಲ್ಲದೆ ಸಾರಿ ಬ್ಲೌಸು ಬಿಟ್ಟು ಬೇರೆ ಏನೆಲ್ಲ ನೀವು ಸ್ಟಿಚ್ ಮಾಡಿ? ಲಾಂಗ್ ಫ್ರಾಕ್ ಸ್ಟಿಚ್ ಮಾಡ್ತೀವಿ ಮೇಡಮ್. ತೋರಿಸ್ಬೋದಾ ನೀವು ನಮಗೊಂದು? ಅದರದ್ದೇ ಬ್ಲೌಸಾ? ಇಲ್ಲ ಮೇಡಮ್, ಇದು ಲಾಂಗ್ ಫ್ರಾಕ್. ಈ ಥರ ಇದು ಲಾಂಗ್ ಫ್ರಾಕ್. ಲಾಂಗ್ ಫ್ರಾಕು ಅಲ್ಲೊಂದಿದೆ. ಎಷ್ಟು ಇದಕ್ಕೆ ಸ್ಟಿಚಿಂಗ್ ಚಾರ್ಜ್? ಇದು 1500-1600 ಆ ರೇಂಜ್ ತಗೊತೀನಿ ಮೇಡಮ್. ಈ ಕ್ಲಾತ್ ಎಲ್ಲ ಅವ್ರು ಅವರೇ ತರ್ತಾರೆ ಮೇಡಮ್? ನಾವು ಕ್ಯಾನ್ ಕ್ಯಾನ್ ಈ ಥರ ಎಲ್ಲ ಹಾಕಿ ನಾವು ಸ್ಟಿಚ್ ಮಾಡೋದು. ಒಳಗಡೆ ನೀವು ತಂದಿರ್ತೀರಾ? ಒಳಗಡೆದೆಲ್ಲ ನೀವು ಹಾಕೋ? ಒಳಗಡೆದೆಲ್ಲ ನಾವು ಹಾಕೋದು. ಇದು ಇದು ನಿಮ್ದು? ಇದು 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 ಕಾಟನ್ ಲೈನಿಂಗು, ಈ ನೆಟ್ ಅಷ್ಟೇ ಅವ್ರು ತರ್ತಾರೆ. ಇದೆಲ್ಲ ನಾವು ಹಾಕಿ ಮಾಡ್ತೀವಿ. ಅದಕ್ಕೊಂದು ಡಿಸೈನ್ ನೀವೇ ಕೊಡೋದು? ಡಿಸೈನ್ ನಾವೇ ಕೊಡ್ತೀವಿ ಮೇಡಮ್. ಅವ್ರು ಕೇಳಿದ್ರೆ ಅವರು ತಂದು ತೋರಿಸಿದ್ರು ಮಾಡ್ತೀವಿ. ಫುಲ್ ಆಗಿಲ್ಲ ಅಲ್ಲ ಆ್ಯಕ್ಚುಲಿ? ಇನ್ನೂ ಆಗಿಲ್ಲ ಮೇಡಮ್, ಸ್ವಲ್ಪ ಆಗ್ಬೇಕು. ಇದು ಒಂದು ಬ್ಲೌಸ್ ತುಂಬ ರಿಚ್ ಆಗಿ ಹೊಲ್ದಿದ್ದೀರಾ? ಹೇಳಿ, ಇದನ್ನೊಂದು ಎಕ್ಸ್ಪ್ಲೇನ್ ಕೊಡಿ. ಇದನ್ನು ಇದು ಪ್ರಿನ್ಸಸ್ ಕಟ್ ಮೇಡಮ್, ವಿತ್ ಬೆಲ್ಟ್. ಇದು ವಿತ್ ಬೆಲ್ಟ್, ವಿತ್ ಬೆಲ್ಟು ಕಪ್ಸ್ ಹಾಕಿ ಹೊಲ್ದಿದ್ವಿ. ವಿತ್ ಬೆಲ್ಟ್ ಇದು ಪ್ರಿನ್ಸಸ್ ಕಟ್ಟು. ಬ್ಯಾಕ್ ಡಿಸೈನ್ ಇದು? ಇದು ಮಿಷನ್ ವರ್ಕ್ ಮೇಡಮ್. ಇದು ಬಾಹುಬಲಿ ಸ್ಲೀವ್ ಅಂತ ಇವಾಗ ಟ್ರೆಂಡ್. ಇಲ್ಲಿಂದ ವರ್ಕ್ ಇಲ್ಲಿ ಪ್ಲೈನ್ ಆಗಿ, ಇಲ್ಲೂ ವರ್ಕ್ ಇದು ಇಲ್ಲಿ ಪ್ಲೈನ್ ಆಗಿದ್ರೆ ಚೆನ್ನಾಗಿರೋ ಅಂತ ಇಲ್ಲೂ ವರ್ಕ್ ಮಾಡಿಸಿ, ಇಲ್ಲೂ ವರ್ಕ್ ಮಾಡಿಸಿದ್ದಾರೆ. ಇದು ಟ್ರೆಂಡ್ ಇವಾಗ? ಟ್ರೆಂಡಿ ಮೇಡಮ್. ಇದು ಹಿಂದೆನೂ ಮಾಡಿ? ಹಿಂದೆನೂ ಮೇಡಮ್. ಇದು ಬ್ಯಾಕು ಹೈ ನೆಕ್ಕು, ಫ್ರಂಟು ಹೈ ನೆಕ್ ಮೇಡಮ್. ಇದು ಏನು ಕಾಸ್ಟ್ ಆಗುತ್ತೆ ಇದಕ್ಕೆ? ಇದಕ್ಕೆ 1900-1900 ರುಪಾಯಿ ತೊಗೊಂಡಿದ್ದೀನಿ ಮೇಡಮ್, ಸ್ಟಿಚಿಂಗು ಪ್ಯಾಡೆಡ್ ಎಲ್ಲ ಸೇರಿ. ಈ ಥರದ ಒಂದು ಬ್ಲೌಸ್ ರೆಡಿ ಮಾಡೋಕ್ಕೆ ನೀವು ಎಷ್ಟು ದಿವಸ ತಗೋತೀರಾ? ನಾನು 4 ಡೇಸ್, ವಿತಿನ್ 5 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ. 4 ಡೇಸ್ ಮಿನಿಮಮ್? ಅಂದರೆ ಮಿನಿಮಮ್ ಅಂದರೆ 4 ಡೇಸ್ ಮೇಡಮ್. ಅಂದರೆ ಏನೇನು ಕೆಲಸಗಳಿರುತ್ತೆ ಇದ್ರಲ್ಲಿ ಟೋಟಲಿ? ಇದರಲ್ಲಿ ವರ್ಕ್ ಫಸ್ಟ್ ಮಾರ್ಕ್ ಹಾಕಿ ವರ್ಕ್ ಮಾಡೋಕೆ ಕೊಡ್ಬೇಕು ಮೇಡಮ್. ವರ್ಕ್ ಮಾಡಾದ್ಮೇಲೆ ಮತ್ತೆ ವರ್ಕಿಂದ ಬಂದಮೇಲೆ ಇದನ್ನು ಹೊಲಿಬೇಕು. ಟೋಟಲಿ ವರ್ಕ್ ಮಾಡೋಕ್ಕೆ ತುಂಬ ದಿವಸ ತಗೊಳ್ಳಿ? ಹ್ಯಾಂಡ್ ವರ್ಕ್ ಆದ ಮಿಷನ್? ಇದು ಮಿಷನ್ ವರ್ಕ್ ಮೇಡಮ್. ಮಿಷನ್ ವರ್ಕ್ ಮಾಡೋಕ್ಕೆ ಮುಂಚೆ ಇದ್ರ ಬರ್ಕೊಂಡು ಫಸ್ಟ್ ಸ್ಕೆಚ್ ಹಾಕೊಂಡು ಬರ್ಕೊಂಡು ಸ್ಕೆಚ್ ಹಾಕಿ ಕಳಿಸಿರ್ತೀವಿ ಮೇಡಮ್. ಮಾರ್ಕ್ ಹಾಕಿ ಅವ್ರ ಸೈಜ್. ಡಿಸೈನರ್ ಇದ್ದಾರೆ ನಿಮ್ಮ? ಡಿಸೈನ್ ಇದ್ದಾರೆ ಮೇಡಮ್. ಒಳಗಡೆ ನಿಮ್ಮ ಇಲ್ಲೇ ಇಲ್ಲ, ಅಲ್ಲಿ ಇನ್ನೊಂದು ಇದಿದೆ ವರ್ಕ್ ಶಾಪ್ ಥರ, ಅವ್ರು ಅಲ್ಲಿ ಮಾಡ್ತಾರೆ. ಇಲ್ಲಿ ಎಲ್ಲ ಹೊಲಿಯೋದು, ಮಾರ್ಕ್ ಹಾಕಿ ಕೊಡೋದು, ಅಲ್ಲಿ ನಾವು ಫೋಟೋ ತೋರಿಸಿದ ಪ್ರಕಾರ ಮಾಡೋದು. ನಾನು ಕನ್ನಡಿಗಳು, ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಕನ್ನಡ ನಾಡಿನ ಅಸ್ಮಿತೆ. ನಾನು ಬಳಸೋದು ಈ ಸೋಪ್, ನೀವು ಬಳಸಿ, ನಮ್ಮ ಕನ್ನಡತನವನ್ನು ಉಳಿಸಿ. ಜೈ ಕರ್ನಾಟಕ.